हाय स्नेहितरे इंत्रड फॉर यू चैनल गे स्वागत। उग्रम केजीएफ अंत मास मूवीगळन्न कोट्टिरो प्रशांत निलरवर टैलेंट हागे योचने माडो रीति ऊहेगू मीरिद्दु याकिदन्न हेळ्ता इद्दीनि अंद्रे उग्रम सिनिमादल्लि मुगोरन्नो ओंदु साम्राज्यने सृष्टि माडि अल्लि नडेयो इल्लीगल आक्टिविटीस् आगिरबहुदु अल्लिन गवर्नमेंट अल्लि एनु माडोक आगदे इरोदागिरबहुदु हागे हीरोन तोसिरो रीति आगिरबहुदु एल्ल क्लीन अंड क्लियर कट् आगिदे। इवर निर्देशन मूड बंदी केजीएफ चित्र कूड़ा मैंड ब्लोयिंग आगे तेदारे इदरलू अस्टे फर्स्ट हाफ नार्मल होता है बट सेकेंड हाफ नली आ नराची प्रपंचदल्ली ऐने नडीतिदे अगे ओब हीरोन हेग तोर्स अदरकिन चेन्नागिने तोर्सिदारे। इवर इन निर्देशन सिनिमाने केजीएफ चाप्टर टू इदु कूड़ा प्रशांत नील निर्देशन मूड बंदी सिनिमा होंबळे फिल्म्स बंडवाळ हूडिदारे। ಈ ಸಿನಿಮಾದ ಟೀಸರ್ ಇತ್ತೀಚೆಗೆ ಬಿಡುಗಡೆ ಆಗಿತ್ತು। ಆ ಟೀಸರ್ನ ರಿವ್ಯೂ ಬಗ್ಗೆ ನಮ್ಮ ಚಾನೆಲ್ ಅಲ್ಲಿ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ। ಸೋ ಮಿಸ್ ಮಾಡದೇನೆ ಆ ವಿಡಿಯೋನ ನೋಡಿ। ಈ ಮೂವಿಗೋಸ್ಕರ ಐಡಿ ಇಂಡಿಯಾನ ವೇಟ್ ಮಾಡ್ತಾ ಇದೆ। ಮೂವಿಯ ಸಂಪೂರ್ಣ ಶೂಟಿಂಗ್ ಕಂಪ್ಲೀಟ್ ಆಗಿ ಈಗ ಸಿನಿಮಾದ ಪ್ರಮೋಷನ್ ಮಾಡೋದ್ರಲ್ಲಿ ಬಿಜಿ ಆಗಿದ್ದಾರೆ। ಬಟ್ ರಿಲೀಸ್ ಡೇಟ್ ಯಾವಾಗ ಅಂತ ಇನ್ನು ಅನೌನ್ಸ್ ಮಾಡಿಲ್ಲ। ಆದ್ರೆ ಈ ಸಿನಿಮಾ ಈ ವರ್ಷದಲ್ಲೇ ರಿಲೀಸ್ ಆಗೋದಂತೋ ಪಕ್ಕಾ ಅಂತ ಹೇಳಬಹುದು। ಈ ತರದ ಎಲ್ಲಾ ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಕೊಟ್ಟಿರೋ ಪ್ರಶಾಂತ್ ನೀಲ್ ರವರ ಮುಂದಿನ ಸಿನಿಮಾ ಏನು, ಹಾಗೆ ಯಾವ ಸ್ಟಾರ್ ಜೊತೆ, ಅದು ಕನ್ನಡದವರ ಅಥವಾ ಬೇರೆ ಭಾಷೆಯವರ, ಹಾಗೆ ಬೇರೆ ಭಾಷೆಗೆ ಹೋದ್ರೋ ಕೆಜಿಎಫ್ ಮೇಕರ್ಸ್ ಯಾರಿದ್ರು ಅವರೇ ಇರ್ತಾರಾ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ। ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ। ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲಾ ವಿಡಿಯೋವಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ। ಕೆಜಿಎಫ್ ಚಾಪ್ಟರ್ 2 ನ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ। ಹಾಗಾದ್ರೆ ಪ್ರಶಾಂತ್ ನೀಲ್ ಅವರ ನೆಕ್ಸ್ಟ್ ಸಿನಿಮಾ ಯಾರ್ ಜೊತೆ ಇರಬಹುದು ಅಂತ ತುಂಬಾ ಜನ ಯೋಚನೆ ಮಾಡುತ್ತಿರಬಹುದು। ಎಸ್ಪೆಷಿಯಲಿ ನಮ್ಮ ಕನ್ನಡ ಹೀರೋ ಜೊತೆನ ಅಥವಾ ಬೇರೆ ಭಾಷೆ ಹೀರೋನ ಅನ್ನೋದು ಪ್ರಶ್ನೆ ಆಗಿದೆ। ಇಡಿ ಪ್ರಪಂಚನೇ ತಿರುಗಿ ನೋಡಿರೋ ಮೂವಿ ಬಾಹುಬಲಿ, ಹಾಗೆ ಬಾಹುಬಲಿ 2 ದ ಕನ್ಕ್ಲೂಷನ್। ಈ ಸಿನಿಮಾ ನೋಡಿದ ಮೇಲೆ ನಮ್ಮ ಇಂಡಿಯನ್ ಸಿನಿಮಾ ಯಾವ ಸಿನಿಮಾಗೂ ಕಮ್ಮಿ ಇಲ್ಲ ಅಂತ ಹೇಳಬಹುದು। ಒಂದು ಮೈಥಾಲಜಿಕಲ್ ಸಿನಿಮಾನ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿ ತೋರಿಸಿದ್ದಾರೆ। ಇಷ್ಟು ಚೆನ್ನಾಗಿರೋ ಮೂವಿನ ಡೈರೆಕ್ಟ್ ಮಾಡಿರೋರೆ ಡೈರೆಕ್ಟರ್ ರಾಜಮೌಳಿ ಅವರು। ಇವರು ಡೈರೆಕ್ಟ್ ಮಾಡಿರೋ ಸಿನಿಮಾದಲ್ಲಿ ಆ ಹೀರೋನ ಪಾತ್ರನ ನಿಭಾಯಿಸಿರೋದೆ ಪ್ರಭಾಸ್ ಅವರು। ಇವರು ಮಾಡಿರೋದ್ರಿಂದನೇ ಆ ಕ್ಯಾರೆಕ್ಟರ್ ಗೆ ಇನ್ನು ಜಾಸ್ತಿ ತೂಕ ಬಂದಿದೆ ಅಂದ್ರೆ ತಪ್ಪೇನಿಲ್ಲ। ಯಾಕಂದ್ರೆ ಅಷ್ಟು ಡೆಡಿಕೇಶನ್ ಇಟ್ಟು ತಾಳ್ಮೆಯಿಂದ ಆ ಸಿನಿಮಾನ ಕಂಪ್ಲೀಟ್ ಮಾಡಿದ್ರು। ಪ್ರಭಾಸ್ ರವರ ಮತ್ತೊಂದು ಸಿನಿಮಾ ಕೂಡ ಬಂತು, ಅದೇ ಸಾಹೋ। ಈ ಮೂವಿ ಕೂಡ ಬಾಕ್ಸ್ ಆಫೀಸ್ ನಲ್ಲಿ ಬರ್ಜರಿ ಆಗಿ ಸೌಂಡ್ ಮಾಡಿತ್ತು। ಹಾಗೆ ನಮ್ಮ ಭಾರತದಲ್ಲಿ ಅಲ್ದೇನೆ ಇಡಿ ಪ್ರಪಂಚದಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು ಅಂಡ್ ಎಲ್ಲರ ಮೆಚ್ಚುಗೆ ಗಳಿಸುವಲ್ಲಿ ಸಹ ಯಶಸ್ವಿ ಆಯಿತು। ನಂತರ ಪ್ರಭಾಸ್ ರವರು ಯಾವ ಮೂವಿ ಮಾಡ್ತಿರಬಹುದು ಅಂತ ನೀವು ಯೋಚನೆ ಮಾಡ್ತಿರಬಹುದು। ಅದು ನಮ್ಮ ಪ್ರಶಾಂತ್ ನೀಲ್ ರವರ ನಿರ್ದೇಶನದಲ್ಲಿ ಪ್ರಭಾಸ್ ಅವರು ಹೀರೋ ಆಗಿ ನಟಿಸುತ್ತಿರುವಂತ ಮೂವಿನೇ ಸಲಾರ್। ಹೌದು ಸ್ನೇಹಿತರೆ, ನಮ್ಮ ಪ್ರಶಾಂತ್ ನೀಲ್ ರವರ ಮುಂದಿನ ಸಿನಿಮಾ ಪ್ರಭಾಸ್ ಜೊತೆ, ಅದು ಹೊಂಬಾಳೆ ಫಿಲ್ಮ್ಸ್ ರವರು ಪ್ರೊಡ್ಯೂಸ್ ಮಾಡ್ತಿರೋದು ಅನ್ನೋದು ಇನ್ನು ಖುಷಿಯಾಗೋ ವಿಚಾರ। ಹಾಗೆ ಈ ಸಲಾರ್ ಸಿನಿಮಾ ತಂಡ ಡಿಸೆಂಬರ್ 2 2020 ರಂದು ಒಂದು ಆಫೀಷಿಯಲ್ ಫಸ್ಟ್ ಲುಕ್ ನ ರಿಲೀಸ್ ಮಾಡಿದ್ದಾರೆ। ಹಾಗಾದ್ರೆ ಹೇಗಿದೆ ಆ ಫಸ್ಟ್ ಲುಕ್ ಅನ್ನೋದನ್ನ ನೋಡೋಣ ಬನ್ನಿ। ಸಲಾರ್ ಫಸ್ಟ್ ಲುಕ್ ಬಗ್ಗೆ ಹೇಳೋದಾದ್ರೆ ಕ್ಲಾಸ್, ಪ್ಯೂರ್ ಕ್ಲಾಸ್ ಆಗಿದೆ। ಯಾಕಂದ್ರೆ ನೀವೇ ನೋಡ್ತಿರ್ಬೋದು ಆ ಪೋಸ್ಟರ್ ನಲ್ಲಿ ಪ್ರಭಾಸ್ ಅವರು ಆ ಗನ್ ಹಿಡ್ಕೊಂಡು ಕೂತ್ಕೊಂಡಿರೋದಾಗಿರ್ಬೋದು। ಹಾಗೆ ನೀವು ಗಮನಿಸಿರ್ಬೋದು ಅವರ ಹೇರ್ ಸ್ಟೈಲ್ ಹಾಗೆ ಬಿಯರ್ಡ್ ನ ಇದರಲ್ಲಿ ಹಳೆ ಕಾಲದಲ್ಲಿ ಬರೋ ಹೀರೋಗಳ ತರ ಕಟಿಂಗ್ ಮಾಡಿಸಿದ್ದಾರೆ। ಹಾಗಾದ್ರೆ ಇದು ಕೂಡ ಒಂದು ಹಳೆ ಕಾಲದಲ್ಲಿ ನಡೆಯುವಂತ ಮಾಸ್ ಎಂಟರ್ಟೈನಿಂಗ್ ಮೂವಿ ಅಂತ ಗೆಸ್ ಮಾಡಬಹುದು। ಅಂಡ್ ಈ ಪೋಸ್ಟರ್ ನ ಕೆಳಗೆ ದ ಮೋಸ್ಟ್ ವಯಲೆಂಟ್ ಮ್ಯಾನ್ ಕಾಲ್ಡ್ ಒನ್ ಮ್ಯಾನ್ ದ ಮೋಸ್ಟ್ ವಯಲೆಂಟ್ ಪ್ರಭಾಸ್ ಇನ್ ಅಂಡ್ ಸಲಾರ್ ಅಂತ ಬರ್ತಿದ್ದಾರೆ। ಅಂದ್ರೆ ಕರುಣನೇ ಇಲ್ಲದೆ ಇರೋ ಮನುಷ್ಯ ಆ ಒಬ್ಬ ಮನುಷ್ಯ ಅತ್ಯಂತ ಹಿಂಸಾತ್ಮಕ ವ್ಯಕ್ತಿ ಪಾತ್ರದಲ್ಲಿ ಪ್ರಭಾಸ್ ರವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಅಂತ ಹೇಳಿದ್ದಾರೆ। ಫಸ್ಟ್ ಲುಕ್ ಏ ಹೀಗಿದೆ, ಹಾಗಾದ್ರೆ ಸಿನಿಮಾ ಇನ್ ಯಾವ ರೇಂಜ್ ನಲ್ಲಿ ಇರಬಹುದು? ಬಟ್ ಏನೇ ಆಗಲಿ ಫಿಲ್ಮ್ ರಿಲೀಸ್ ಆಗೋ ತನಕ ವೇಟ್ ಮಾಡಲೇಬೇಕು। ಹಾಗೆ ಇದರಲ್ಲಿ ಖುಷಿಯಾಗೋ ವಿಚಾರ ಏನಂದ್ರೆ ಈ ಸಿನಿಮಾದಲ್ಲಿ ಕೂಡ ಕೆಜಿಎಫ್ ನ ಮೇಕರ್ಸ್ ಇದ್ದಾರೆ। ಇದಕ್ಕೆ ಹೇಳೋದು ನಮ್ಮ ಪ್ರಶಾಂತ್ ನೀಲ್ ರವರು ಅವರ ಮುಂದೆ ಹೋಗೋದಲ್ಲದೇನೆ ತನ್ನ ಜೊತೆ ಇರೋರನ್ನು ಕೂಡ ಕರೆದುಕೊಂಡು ಹೋಗ್ತಾರೆ। ಹಾಗೆ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿರೋರು ಹೊಂಬಾಳೆ ಫಿಲ್ಮ್ಸ್ ರವರು। ಮುಖ್ಯವಾದ ವಿಚಾರ ಏನಂದ್ರೆ ಪ್ರಶಾಂತ್ ನೀಲ್ ರವರು ತೆಲುಗುಗೆ ಯಾಕೆ ಹೋಗಬೇಕಿತ್ತು, ಕನ್ನಡದಲ್ಲೇ ಇರೋ ಹೀರೋಗಳಿಗೆ ಮಾಡಬಹುದಿತ್ತಲ್ವಾ ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ। ಅವರು ನಮ್ಮ ಇಂಡಿಯನ್ ಸಿನಿಮಾ ಮಾಡ್ತಿದ್ದಾರೆ, ಹಾಗೆ ನಮ್ಮ ಕನ್ನಡವನ್ನೇನು ಬಿಟ್ಟು ಹೋಗಿಲ್ಲ। ಯಾಕಂದ್ರೆ ಶಿವಮುರಳಿ ಅವರು ನಡೆಸಿರೋ ಮುಂದಿನ ಸಿನಿಮಾದಲ್ಲಿ ಪ್ರಶಾಂತ್ ನೀಲ್ ರವರ ಕಥೆಯನ್ನ ಬರೀತಿದ್ದಾರೆ। ಸೋ ಇದರಲ್ಲೇ ಗೊತ್ತಾಗುತ್ತೆ ಪ್ರಶಾಂತ್ ನೀಲ್ ರವರಿಗೆ ಕನ್ನಡದ ಮೇಲಿರೋ ಪ್ರೀತಿ ಎಷ್ಟಿದೆ ಅಂತ। ಹಾಗೆ ನೀವು ಈ ಸಲಾರ್ ಸಿನಿಮಾಗೆ ವೇಟ್ ಮಾಡ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಲಾರ್ ಅಂತ ಕಮೆಂಟ್ ಮಾಡಿ। ಸೋ ಇದಷ್ಟು ನನ್ನ ಹತ್ರ ಇದ್ದ ವಿಷಯ, ಮತ್ತೆ ಒಳ್ಳೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ। ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ। ಹಾಗೆ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ। ಥ್ಯಾಂಕ್ಸ್ ಫಾರ್ ವಾಚಿಂಗ್।